ಹಲೋ ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಕಾರ್ತಿಕ್ ಆ್ಯಂಡ್ ವೆಲ್ಕಮ್ ಟು ಕನ್ನಡ ಟೆಕ್ ಆ್ಯಂಡ್ ರೋಡ್ ಯೂಟ್ಯೂಬ್ ಚಾನಲ್. ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಸೂಪರ್ ಅಪ್ಲಿಕೇಶನ್ ಬಗ್ಗೆ ತಿಳಿಸ್ಕೊಡ್ತೀನಿ. ನೀವೇನಾದರೂ ಒಂದೇ ರಿಂಗ್ ಟೋನನ್ನು ಕೇಳಿ ನಿಮ್ಮ ಮೊಬೈಲ್ನಲ್ಲಿ ಬೋರ್ ಹೊಡಿತಿದೆ ಅಂತ ಹೇಳಿದ್ರೆ ಈ ಒಂದು ವಿಡಿಯೋ ನಿಮಗೆ ತುಂಬ ಇಷ್ಟ ಆಗುತ್ತೆ. ನಾನು ನಿಮಗೆ ಪ್ರಾಮಿಸ್ ಮಾಡ್ತೀನಿ. ಸೊ ಅದಕ್ಕಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸೊ ಅದಕ್ಕಿಂತ ಮೊದಲು ಒಂದು ಚಿಕ್ಕ ರಿಕ್ವೆಸ್ಟ್ ಫ್ರೆಂಡ್ಸ್, ಈಗಲೇ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. ನೀವು ಮಾಡೋ ಒಂದು ಲೈಕ್ ನಮ್ಮನ್ನು ಮೋಟಿವ್ ಮಾಡುತ್ತೆ. ಇದೇ ಥರದ ಹೆಚ್ಚಿನ ವಿಡಿಯೋಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಇಲ್ಲಿ ಕೆಳಗೆ ಕಾಣ್ತಿರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ ಹಾಗೂ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ನಲ್ಲಾದರೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕಾಮೆಂಟ್ ಸೆಕ್ಷನಲ್ಲಿ ಬಂದು ನನಗಿಲ್ಲಿ ಪ್ರತಿಯೊಬ್ಬರು ಸೂಪರ್ ರಿಂಗ್ಟೋನ್ಸ್ ಅಂತ ಕಾಮೆಂಟ್ ಮಾಡಿ ನನಗಿಲ್ಲಿ ಸೆಂಡ್ ಮಾಡಿ ಫ್ರೆಂಡ್ಸ್. ಅದಕ್ಕಾಗಿ ಒಂದು ಚಿಕ್ಕ ಅಪ್ಲಿಕೇಶನ್ ಆದರೆ ಬೇಕಾಗುತ್ತೆ. ನೀವು ನೋಡ್ತಿರೋ ವಿಡಿಯೋ ಟೈಟಲ್ ಮೇಲೆ ಈ ಥರ ಕ್ಲಿಕ್ ಮಾಡಿದ್ರೆ ಈ ಥರ ಆದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅನ್ನೋದು ಓಪನ್ ಆಗುತ್ತೆ. ಓಪನ್ ಆದಮೇಲೆ ಇಲ್ಲಿ ಅಪ್ಲಿಕೇಶನ್ ಲಿಂಕ್ ಅಂತ ಹೇಳಿಬಿಟ್ಟು ಒಂದು ಲಿಂಕನ್ನು ಕೊಟ್ಟಿರ್ತೀನಿ. ಆ ಒಂದು ಲಿಂಕ್ನ ಮೇಲೆ ಕ್ಲಿಕ್ ಮಾಡಿ ಅಪ್ಲಿಕೇಶನ್ ಆದರೆ ಡೌನ್ಲೋಡ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಅಪ್ಲಿಕೇಶನನ್ನು ಡೌನ್ಲೋಡ್ ಮಾಡಿ ಇನ್ಸ್ಟಾಲ್ ಮಾಡಿದಾದ್ಮೇಲೆ ಈ ರೀತಿ ಹಾಗಾದರೆ ನಿಮಗೆ ಕಾಣಿಸ್ಕೊಳ್ಳುತ್ತೆ. ಸೊ ಈ ಒಂದು ಅಪ್ಲಿಕೇಶನಲ್ಲಿ ತುಂಬ ಸಿಂಪಲ್, ಈ ರೀತಿಯಾಗಿ ಬರುವಂಥದ್ದು. ಆದರೆ ಕೆಲವೊಂದು ಅಡ್ವರ್ಟೈಸ್ಮೆಂಟ್ಸ್ ಆದರೆ ಪ್ಲೇ ಆಗುತ್ತೆ. ಸೊ ಅದನ್ನು ಇಗ್ನೋರ್ ಮಾಡಿ. ನಿಮ್ಗೆ ಇಲ್ಲಿ ಸಿಕ್ಕಾಪಟ್ಟೆ ರಿಂಗ್ಟೋನ್ಸ್ ಆದರೆ ಕಾಣಿಸ್ತಿದೆಯಲ್ವಾ, ಇಲ್ಲಾದರೆ ನೀವು ಆದರೆ ಗಮನಿಸ್ತಿರ್ಬೋದು. ಪ್ರತಿಯೊಂದು ರಿಂಗ್ಟೋನ್ ಸಹ ನಿಮ್ಗಾದರೆ ಫ್ಲೂಟ್ ರಿಂಗ್ಟೋನ್ ಆಗಿರುವಂತಹದ್ದು. ಸೊ ಸೂಪರ್ಬ್ ಆಗಿರುತ್ತೆ. ಎಲ್ಲ ಸಹ ಮೆಲೋಡಿ ರಿಂಗ್ಟೋನ್ಸ್ ಆಗಿರುವಂಥದ್ದು. ಈ ಒಂದು ರಿಂಗ್ಟೋನನ್ನು ನೀವು ಸೆಟ್ ಮಾಡ್ಕೊಂಡಿದ್ದೀರಾ ಅಂತ ಹೇಳಿದ್ರೆ ಖಂಡಿತ ಹೇಳ್ತಿದ್ದೀನಿ, ತುಂಬ ಜನ ಕೇಳ್ತಾರೆ ನಿಮಗೆ ಎಲ್ಲಿ ಸೆಟ್ ಮಾಡ್ಕೊಂಡ್ರಿ ಈ ಒಂದು ರಿಂಗ್ ಟೋನನ್ನು, ನಮಗೂ ಸಹ ತಿಳಿಸ್ಕೊಡಿ ಅಂತ. ಸೊ ಆ ರೀತಿಯಾದಂತಹ ರಿಂಗ್ ಟೋನ್ ಆಗಿರುವಂಥದ್ದು. ಈಗ ನಾನು ನಿಮಗೆ ಜಸ್ಟ್ ತೋರಿಸ್ಲಿಕ್ಕೆ ಅಂತ ಹೇಳಿಬಿಟ್ಟು ಒಂದು ರಿಂಗ್ ಟೋನನ್ನು ಪ್ಲೇ ಮಾಡ್ತೀನಿ. ಸೊ ಜಾಸ್ತಿ ರಿಂಗ್ ಟೋನ್ಸನ್ನು ಪ್ಲೇ ಮಾಡಿದ್ರೆ ನನಗೆ ಕಾಪಿರೈಟ್ ಇಶ್ಯೂಸ್ ಬರುತ್ತೆ. ಆ ಒಂದು ರೀಸನಿಂದ ಒಂದು ರಿಂಗ್ ಟೋನ್ನ ಪ್ಲೇ ಮಾಡಿ ನಿಮಗೆ ತೋರಿಸ್ಕೊಡ್ತೀನಿ. ಸೊ ಈ ರೀತಿಯಾಗಿರುವಂಥದ್ದು. ಸೊ ನಾನು ಜಾಸ್ತಿ ಪ್ಲೇ ಮಾಡಿದ್ರೆ ಕಾಪಿರೈಟ್ ಇಶ್ಯೂಸ್ ಬರುತ್ತೆ. ಆ ಒಂದು ರೀಸನ್ಗಾಗಿ ನಾನು ನಿಮಗೆ ತೋರಿಸ್ಲಿಕ್ಕೆ ಆಗ್ತಿಲ್ಲ. ಸೊ ಎಲ್ಲ ಸಹ ಫ್ಲೂಟ್ ರಿಂಗ್ ಟೋನ್ಸ್ ಆಗಿರುವಂಥದ್ದು. ಸೊ ಸೂಪರ್ಬ್ ಆಗಿದೆ. ಎಲ್ಲ ಸಹ ಲಾಸ್ಟಲ್ಲಿ ಗಮನಿಸ್ತಿರ್ಬೋದು ಟೈಟಾನಿಕ್ ಫ್ಲೂಟ್ ಅಂತ ಸಹ ಇರುವಂಥದ್ದು. ಸೊ ಇದು ಸಹ ತುಂಬ ಚೆನ್ನಾಗಿದೆ. ಪ್ರತಿಯೊಂದು ಸಹ ತುಂಬ ಚೆನ್ನಾಗಿದೆ. ಸೊ ಎಲ್ಲ ಸಹ ಕೇಳಿ ನಿಮ್ಗೆ ಯಾವುದು ಸೆಟ್ ಆಗುತ್ತೋ ಆ ಒಂದು ರಿಂಗ್ ಟೋನ್ನ ಸೆಟ್ ಮಾಡ್ಕೊಳ್ಳಿ. ಸೊ ಇದನ್ನು ಸಹ ನಾನು ನಿಮಗೆ ತೋರಿಸ್ತೀನಿ ಈಗ. ರಿಯಲಿ ತುಂಬ ಚೆನ್ನಾಗಿದೆ. ಸೊ ಎಲ್ಲ ಸಹ ಟ್ರೈ ಮಾಡಿ ನೋಡಿ. ಎಲ್ಲ ಸಹ ಸೂಪರ್ಬ್ ಆಗಿದೆ ರಿಂಗ್ ಟೋನ್ಸ್. ಆದರೆ ಎಲ್ಲ ಫ್ಲೂಟ್ ರಿಂಗ್ ಟೋನ್ಸ್ ಆಗಿರುವಂಥದ್ದು. ಸೊ ತುಂಬ ಚೆನ್ನಾಗಿದೆ. ಅದಕ್ಕಾಗಿ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ಳೋಣ ಅಂತಲೇ ಒಂದು ಅಪ್ಲಿಕೇಶನ್ ಅಂದರೆ ತೊಗೊಂಡ್ಬಂದಿದ್ದು. ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಡೈರೆಕ್ಟ್ ಲಿಂಕ್. ಆದರೆ ಹೋಗಿ ಪ್ಲೇಸ್ಟೋರಲ್ಲಿ ಡೌನ್ಲೋಡ್ ಮಾಡಿ ಇನ್ಸ್ಟಾಲ್ ಮಾಡಿ ನೋಡಿ. ಈ ಒಂದು ಅಪ್ಲಿಕೇಶನಲ್ಲಿ ನೀವು ಈಗ ಯಾವ ರೀತಿಯಾಗಿ ರಿಂಗ್ ಟೋನನ್ನು ಸೆಟ್ ಮಾಡೋದು ಅಂತ ಕೇಳ್ತೀರ ಅಂದರೆ, ಸೊ ನಿಮಗೆ ಯಾವ್ದು ಬೇಕೋ ಅದನ್ನು ಸೆಲೆಕ್ಟ್ ಮಾಡಿ. ಸೊ ಈ ಥರ ಸೆಲೆಕ್ಟ್ ಮಾಡಿದೆ ಆದಮೇಲೆ ಇಲ್ಲಿ ಒಂದು ಅಲಾರಮ್ ರೀತಿಯ ಸಹ ಇರುವಂಥದ್ದು. ಅಲಾರಮ್ ಬೇಕಾದರೂ ಸಹ ಸೆಟ್ ಮಾಡ್ಕೊಬೋದು. ಇಲ್ಲಾಂದರೆ ಫೋನ್ ರಿಂಗ್ ಟೋನ್ ಬೇಕು ಅಂತ ಹೇಳಿದ್ರು ಸಹ ಈ ಒಂದು ಫೋನ್ ರಿಂಗ್ ಟೋನ್ ಮೇಲೆ ಕ್ಲಿಕ್ ಮಾಡಿದರೆ ಅಂದರೆ ಫೋನ್ ರಿಂಗ್ ಟೋನ್ ಆಗಿ ಸಹ ಸೆಟ್ ಆಗುತ್ತೆ. ಈ ರೀತಿಯಾಗಿ ಒಂದು ಅಪ್ಲಿಕೇಶನ್ ಆದರೆ ವರ್ಕ್ ಆಗ್ತಿರುವಂಥದ್ದು. ಸೊ ತುಂಬ ಚೆನ್ನಾಗಿದೆ. ನಾನು ಹೇಳೋದಕ್ಕಿಂತ ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ, ಆಮೇಲೆ ನನಗೂ ಸಹ ಕಾಮೆಂಟ್ ಮಾಡಿ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ತಿಳಿತಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ಗೆ ಹೊಸಬ್ರಾದರೆ ಈ ಕೂಡಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಆಲ್ನಲ್ಲಿ ಇಟ್ಕೊಳ್ಳಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಕನ್ನಡವನ್ನು ಮಾತನಾಡೋಣ, ಕನ್ನಡವನ್ನು ಬೆಳೆಸೋಣ.